ನಮಸ್ತೆ. ಕೊನೆ ಲೈನು ಕ್ಲೀನಿಂಗ್ ಮಾಡ್ತಾ ಇದ್ದೆ, ಹಂಗೆ ಕವರಲ್ಲಿ ಕಿಚನ್ ವೇಸ್ಟ್ ಇಟ್ಟಿದ್ನಲ್ಲ, ಅದನ್ನು ನಾನು ಯಾವ ಥರ ಮಣ್ಣಲ್ಲಿ ಹಾಕ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇದು ಸುಮಾರು 1 ತಿಂಗಳಾಯಿತು ನಾನು ಕವರಲ್ಲಿಟ್ಟು ಗಾರ್ಡ ಇದು ಸಾರಿ ಕಿಚನ್ ವೇಸ್ಟು. ಆ ಕಿಚನ್ ವೇಸ್ಟ್ ಹೆಂಗಿಟ್ಟಿದ್ದೆ ಅಂತಲೂ ನಾನು ವಿಡಿಯೋ ತೋರಿಸಿದ್ದೀನಿ ನಿಮಗೆ. ಅದ್ರ ಕೆಳಗಡೆ ಎರೆಹುಳ ಇರೋದು ಕೂಡ ತೋರಿಸಿದ್ದೀನಿ. ಅದನ್ನು ಇವಾಗ ಸುಮಾರು ಅರ್ಧದ ಭಾಗ ಅದು ಡಿಕಂಪೋಸ್ಟ್ ಆಗೋಗಿದೆ. ಅದನ್ನು ನಾನು ಈ ಥರ ಮಣ್ಣೆಲ್ಲ ಲೂಸ್ ಮಾಡಿ ಒಂದು ಕಡೆ ಹಳ್ಳ ಮಾಡಿಬಿಟ್ಟು ಆ ಹಳ್ಳದಲ್ಲಿ ಆ ಕಿಚನ್ ವೇಸ್ಟ್ ಹಾಕಿ ಮತ್ತೆ ಮೇಲೆ ಮಣ್ಣು ಹಾಕ್ತಾ ಇದ್ದೀನಿ. ಹಿಂಗೆ ಮಾಡೋದ್ರಿಂದ ಮಣ್ಣು ಮೇಲೆ ಹಾಕೋದ್ರಿಂದ ಅದು ಮಣ್ಣಲ್ಲೇ ಕಲ್ತುಬಿಟ್ಟು ಬೇಗನೆ ಗೊಬ್ಬರ ಆಗುತ್ತೆ, ಗಿಡಗಳಿಗೂ ಎನರ್ಜಿ ಸಿಗುತ್ತೆ. ದೊಡ್ಡ ದೊಡ್ಡ ಪಾಟಲ್ಲೆಲ್ಲ ನಾನು ಈ ಥರ ಕವರ್ ಇಟ್ಟಿರೋದು ನನ್ನ ಹಳೆಯ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಆ ಥರ ಕಿಚನ್ ವೇಸ್ಟ್ ಈ ಥರನೂ ಮಾಡ್ಬೋದು ಅಂತ ಹೇಳಿದ್ದೀನಿ ನಾನು. ಇವಾಗ ಈ ಥರ ಮಾಡಿಬಿಟ್ಟು ನಾನು ಅದ್ರ ಕೆಳಗಡೆ ಒಂದು ಚಿಕ್ಕದು ಯಾವುದಾದ್ರು ಪಾಟಿ ಇರುತ್ತಲ್ಲ ಅಂಥದ್ದು ಇಟ್ಬಿಡ್ತೀನಿ. ಯಾಕೆಂದರೆ ಒಂದಿನ 2 ದಿನ ಅದು ನೀರು ಹಾಕೋವಾಗ ಆ ಕಡೆ ಈ ಕಡೆ ಮಣ್ಣು ಕದಲಬಾರ್ದು ಅಂತ. ನೋಡಿ, ಇಲ್ಲಿ ದೊಡ್ಡ ಟಬ್ಬಲ್ಲಿ ಕವರ್ ಇಟ್ಟಿದ್ದೀನಲ್ಲ, ಅದ್ರ ಕೆಳಗಡೆ ಎಷ್ಟು ಎರೆಹುಳ ಇದೆ ಅಂತ ತೆಗೆದ ತಕ್ಷಣ ಅವು ಕಾಣಿಸಿದ್ವು. ಆಮೇಲೆ ಇನ್ನೊಂದು ಸರಿ ತೆಗೆದು ಮಾಡಿದರೆ ಅವು ಕೆಳಗಡೆ ಹೋಗ್ಬಿಡುತ್ತೆ ಎರೆಹುಳ. ಈ ಥರ ತೆಗೆದು ಬಿಟ್ಟರೆ ಎರೆಹುಳ ಕೆಳಗೆ ಹೋದಾಗ ನಾವು ಮಣ್ಣು ಲೂಸ್ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ಅದರಿಂದ ನಾನು ಆ ಥರ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಇವಾಗ ಅದನ್ನು ಸೈಡಿಗೆ ಇಟ್ಬಿಟ್ಟು ಆದರೂ ಒಂದೊಂದು ಇದೆ, ಅಷ್ಟು ಸರಿ ಮಾಡಿದ್ರೂ ಒಂದೊಂದು ಇದೆ, ಅದನ್ನು ಸೈಡಿಗೆ ಇಡ್ತೀನಿ. ಕವರು ಸೈಡ್ಗೆ ಇಟ್ಬಿಟ್ಟು ಮತ್ತೆ ಮಣ್ಣು ಲೂಸ್ ಮಾಡ್ತೀನಿ. ಈ ಥರ ಹಿಂಗೆ ಎತ್ತಾಕೋದ್ರಿಂದ ಅದು ಪೂರ್ತಿ ಒಳಗೆ ಹೋಗ್ಬಿಡುತ್ತೆ. ಎರೆಹುಳ ಯಾವಾಗ ನಮ್ಮ ಕೈ ಸೋಕೋದು ಗೊತ್ತಾಗುತ್ತೋ ಮಣ್ಣಿಗೆ, ಆವಾಗಲೇ ಪೂರ್ತಿ ಕೆಳಗೆ ಹೊಟ್ಟೋಗುತ್ತೆ ಅವು ಎರೆಹುಳಗಳು. ಈ ಥರ ಎರೆಹುಳಗಳು ಪಾಟಲ್ಲಿ ಇದ್ದರೆ ಅದು ಫಲವತ್ತತೆ ಇರುತ್ತೆ ಮಣ್ಣು ಅಂತಲೇ ಅರ್ಥ. ನಾವೇನೇ ಅದರಲ್ಲಿ ಗಾರ್ಡನ್ ವೇಸ್ಟು ಪ್ರತಿಯೊಂದೂ ನಾವು ವೇಸ್ಟ್ ಅದರಲ್ಲಿ ಮಣ್ಣಲ್ಲಿ ಹಾಕಿ ಮುಚ್ಚೋದ್ರಿಂದ ಅವು ತಿಂದುಬಿಟ್ಟು ನಮಗೆ ಗೊಬ್ಬರ ಕೊಡ್ತವೆ. ಎರೆಹುಳ ಇದ್ದರೆ ಅದು ಒಳ್ಳೆ ಮಣ್ಣು ಅಂತ ಎಲ್ಲ ಕಡೆ ಗೊತ್ತು ನಿಮಗೆ. ನನ್ನ ಪಾಟಲ್ಲಿ ಎಲ್ಲ ಕಡೆ ಎರೆಹುಳಗಳು ಇದೆ. ಕೆಮಿಕಲ್ ಹೊಡೆದ್ರೆ ಎರೆಹುಳ ಇರೋಲ್ಲ, ಸತ್ತೋಗುತ್ತೆ. ನೋಡಿ, ಇದನ್ನು ನಾನು ಕವರು ಒಂದೇ ಕೈಯಲ್ಲಿ ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ತೆಗಿತಾ ಇದ್ದೀನಲ್ವ, ಅದಕ್ಕೆ ಗಂಟು ಬಿಚ್ಚಕ್ಕಾಗಲಿಲ್ಲ. ಅದರಿಂದ ನಾನು ಕಟ್ ಮಾಡಿ ಅದು ಒಂದು ಚೂಪಂದ್ರದಲ್ಲಿ ತಿವಿದು ಬೋಲ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ ಕವರು. ಈ ಥರ ಕವೋಲಿಂದ ಎಲ್ಲ ತೆಗಿತಾ ಇದ್ದೀನಿ ನಾನು. ಅದಿನ್ನೂ ಅರ್ಧ ಕೂಡ ಅರ್ಧ ಆಗಿದೆ, ಇನ್ನೂ ಅರ್ಧ ಆಗಬೇಕು. ಆದರೆ ಇವಾಗ ಹೆಗ್ಣ ಸ್ವಲ್ಪ ಓಡಾಡುತ್ತಲ್ವ, ಅದರಿಂದ ನಾನು ಇವಾಗ ಮಣ್ಣಿಗೆ ಹಾಕ್ಬಿಡೋಣ, ಇಲ್ಲಾಂದರೆ ಈ ಕವರು ಕಟ್ ಮಾಡಿ ಕೆಳಗೆಲ್ಲ ಬಿಸಾಕಿದರೆ ಅದೊಂದು ಫಜೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನಾನೆಲ್ಲ ಕವರ್ಗಳು ಎಲ್ಲೆಲ್ಲಿ ಕವರ್ ಇಟ್ಟಿದ್ದೀನೋ ಅದನ್ನೆಲ್ಲ ನಾನು ಈ ಥರ ಮಣ್ಣಿಗೆ ಹಾಕಿ ಮೇಲೆ ಮಣ್ಣು ಮುಚ್ತಾ ಇದ್ದೀನಿ. ಈ ಥರ ಮಣ್ಣು ಮುಚ್ಚೋದ್ರಿಂದ ಅದ್ರ ವಾಸನೆನೂ ಬರಲ್ಲ, ಈ ಕಡೆನೂ ಬರಲ್ಲ. ಅದು ಅಲ್ಲದೆ ಬೇಗನೆ ಮಣ್ಣಲ್ಲಿ ಕಲಿತು ಗೊಬ್ಬರ ಆಗೋಗುತ್ತೆ. ಅರ್ಧ ಆಗೋಗಿದೆಯಲ್ಲ, ಬೇಗನೆ ನಾವು ನೀರು ಹಾಕ್ತಾ ಇರ್ತೀವಲ್ಲ ಡೈಲಿ, ಅದರಿಂದ ಅದು ಬೇಗ ಗೊಬ್ಬರ ಆಗೋಗುತ್ತೆ. ಈ ಥರ ಮಾಡ್ಕೋಬೋದು. ನಾನು ಕಿಚನ್ ವೇಸ್ಟ್ ಎಷ್ಟು ಥರ ಮಾಡೋದು ತೋರಿಸಿದ್ದೀನಿ, ಪ್ಲೇಲಿಸ್ಟಲ್ಲಿ ಕೂಡ ಇದೆ ಕಿಚನ್ ವೇಸ್ಟು ಅಂತ, ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ಅಂತ ಇದೆ. ನೋಡೋರು ಇಷ್ಟ ಆ ಬದಲೊಂದು ಸರಿ ಗಾರ್ಡನ್ ವೇಸ್ಟಲ್ಲೂ ತುಂಬ ಎರೆಹುಳ ಇದ್ವು, ಅದನ್ನು ಒಂದು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಪ್ಲೇಲಿಸ್ಟಲ್ಲಿ ಇದೆ, ನೋಡಬೇಕು ಅನ್ನೋರು ಹೋಗಿ ನೋಡಿ, ನೀವು ಗೊತ್ತಾಗುತ್ತೆ ಎಷ್ಟೆಷ್ಟು ದೊಡ್ಡದಿದೆ ಎರೆಹುಳ. ಆ ಥರ ಎರೆಹುಳ ಇದ್ದರೆ ಮಣ್ಣು ಲೂಸ್ ಇರುತ್ತೆ ನಮಗೆ. ಆಮೇಲೆ ನಾವು ಏನಾನ ವೇಸ್ಟ್ ಈ ಥರ ಮಣ್ಣಲ್ಲಿ ಹಾಕಿ ಮುಚ್ಚೋದ್ರಿಂದ ಅದಕ್ಕೆ ಆಹಾರನೂ ಆಗುತ್ತೆ. ಅವು ತಿಂದುಬಿಟ್ಟು ಮತ್ತೆ ಅದನ್ನು ವಿಸರ್ಜನೆ ಮಾಡಿರೋದೇ ಇದು ಎರೆಹುಳ ಗೊಬ್ಬರ ಅಷ್ಟೇ ಸ್ವಲ್ಪ. ಅದಕ್ಕೆ ಅದು ಎರೆಹುಳ ಗೊಬ್ಬರ ಮೇಲೆ ಬಂದಿರೋದು ಒಂದು ಸರಿ ಯಾವಾಗಾದ್ರೂ ನಿಮಗೆ ಮಣ್ಣಲ್ಲಿ ಗೊತ್ತಾಗುತ್ತೆ, ನೋಡಿಸ್ತೀನಿ. ಅವತ್ತಾರು ಒಂದಿನ ಆಗಿರೋದು, ಇವಾಗ ಎಲ್ಲ ಕಡೆ ಮಣ್ಣು ಅಗೆದ್ಬಿಟ್ಟಿದ್ದೀನಲ್ಲ, ಗೊತ್ತಾಗಲ್ಲ ನಿಮಗೆ. ನೋಡಿ, ಇದು ಇನ್ನೂ ಒಳಗೆ ಇತ್ತೇನೋ, ಮೇಲೆ ಬಂತು. ಇದು ಎಷ್ಟು ದೊಡ್ಡವಿದಾವೆ ಅಂದರೆ ಸುಮಾರು ಒಂದು ಗೇಣು, ಗೇಣು ಅಂದರೆ ಗೊತ್ತಾಗುತ್ತಲ್ಲ, ಗೇಣು ಉದ್ದ ಇದೆ ಒಂದೊಂದು. ಈ ಥರ ನಾನು ಹಂಗೆ ಮಣ್ಣೆಲ್ಲ ಲೂಸ್ ಮಾಡಿ ಆಮೇಲೆ ಮಣ್ಣಲ್ಲಿ ಅದನ್ನು ಕಲಸ್ಬಿಟ್ಟೆ. ಯಾಕೆಂದರೆ ಹಂಗೆ ಬಿಟ್ಟಿಗಿನ ಯಾವನ್ನ ಪಕ್ಷಿಗಳು ಬಲ್ಲಿಗಳು ತಿಂದುಬಿಡ್ತವೆ ಅವನ್ನ, ಅದರಿಂದ ನಾವು ಮಣ್ಣೊಳಗೆ ಹಾಕ್ಬಿಡ್ಬೇಕು ಅವನ್ನ. ಅವು ಕೆಳಗಡೆ ಹೋಗಿ ಅಲ್ಲೇ ಇರ್ತವೆ, ಅದ್ರ ಮೇಲೆ ಒಂದು ಪಾಟ್ ಇಡ್ತೀನಿ. ಕಿಚನ್ ವೇಸ್ಟ್ ಹಾಕಿರೋದ್ರ ಮೇಲೆ ಪಾಟ್ ಇಡೋದ್ರಿಂದ ಅದರ ಅಡಿಲೇನು ಅವು ಸೇಫಾಗಿರ್ತವೆ. ಆ ಥರ ಮಾಡ್ಕೊಂಡ್ರೆ ಒಳ್ಳೆಯದು. ಈ ಥರ ಈಸಿ ಇದು ಮಾಡ್ಕೊಳ್ಳೋದು. 1 ತಿಂಗಳು ಕವರ್ ಇಟ್ಬಿಟ್ಟು ಆಮೇಲೆ ಮಣ್ಣಲ್ಲಿ ಹಾಕಿ ಮುಚ್ಚೋದು ತುಂಬ ಈಸಿ. ಜಾಸ್ತಿ ಬಕೆಟ್ಗಳಿಗೆ ಅದು ಇದು ಹಾಕೋಕ್ಕಾಗಿಲ್ಲ ಅನ್ನೋರು ಈ ಥರನೂ ಮಾಡ್ಕೋಬೋದು. ಅದನ್ನು ಹೆಂಗೆ ಮಾಡಿದೆ ಅಂತಲೂ ನಿಮಗೆ ತೋರಿಸಿದ್ದೀನಿ. ನೋಡಿ, ಯಾವ್ದು ಅನುಕೂಲ ಆಗುತ್ತೋ ಅದು ಮಾಡಿ. ನಾನು ಈ ಥರ ಟಬ್ಬಲ್ಲಿ ಈ ಕಡೆ ಜಾಸ್ತಿ ಏನಿಲ್ಲ, ಆರು ಟಬ್ ಇದೆ, ಆರು ಟಬ್ಬು. ಆಮೇಲೆ ಇನ್ನು ಇದೆ ಅದು ಅರಶಿನದ್ದು, ಆಮೇಲೆ ದಾಳಿಂಬೆ ಹಣ್ಣು ಆ ಕಡೆಲ್ಲ ಇಷ್ಟೆಲ್ಲ ಮಾದರೆ ಮುಗಿತಾ ಇದೆ. ಮುಗಿದ್ಮೇಲೆ ಇನ್ನೂ ಒಂದು ಚಿಕ್ಕ ಚಿಕ್ಕ ಸೊಪ್ಪಾಕಿ ಗೊಬ್ಬರ ಮಾಡೋಕ್ಕಿಟ್ಟಿದ್ದೀನಲ್ಲ ಅದೊಂದಿದೆ, ಅದು ಇನ್ನೊಂದಿನ ಮಾಡ್ಕೊತೀನಿ ಇದು ಮುಗಿದ್ಮೇಲೆ.
ನೋಡಿ ಎರೆಹುಳ ಸ್ವಲ್ಪ ಹೆಂಗೋಗ್ತಾ ಇದೆ ಅಂತ ಹುಡುಕ್ಕೊಂಡು ಅದು ಮಣ್ಣು ಎಲ್ಲಿ ಲೂಸ್ ಇರುತ್ತೋ ಅಲ್ಲಿ ಒಳಗಡೆ ಹೋಗ್ಬಿಡುತ್ತೆ ನೀಟಾಗಿ. ಅದಕ್ಕೆ ಸ್ವಲ್ಪ ತೋರಿಸ್ತೆ ಅದು ಹೋಗ್ತಾ ಇರೋದು ಹೆಂಗೆ ಹೋಗ್ತಾ ಇದೆ ಅಂತ. ಮಳೆ ಜಾಸ್ತಿ ಬಂದಾಗಲೂ ನಾವು ಪಾಟ್ಗಳಿಟ್ಟಿರ್ತೀವಲ್ಲ ಅದ್ರ ಪಾಟ್ ಅಡೀಲಿ ಹೋಗಿ ಈ ಸರಿ ತುಂಬ ಸೇವ್ ಆಗಿದ್ದಾವೆ. ಪ್ರತಿ ಸರಿ ಮಳೆಗಾಲದಾಗ ಇವು ಕೆಳಗಡೆ ಎಲ್ಲ ಹರಿದಾಡ್ತಿದ್ವು, ಈ ಸರಿ ಇಲ್ಲ. ಪ್ರತಿಯೊಂದು ದೊಡ್ಡ ದೊಡ್ಡ ಪಾಟಲ್ಲೂ ನಾನು ಎಲ್ಲೆಲ್ಲಿ ಎರೆಹುಳ ಜಾಸ್ತಿ ಇದ್ದಾವೋ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಪಾಟ್ ಇಟ್ಬಿಟ್ಟಿದ್ನಲ್ಲ ಅದರಡಿಲೇ ಇದ್ವು ಎಲ್ಲ. ಆಮೇಲೆ ಒಂದೊಂದು ಸರಿ ಯಾವಾಗಾದ್ರು ಗಾರ್ಡನ್ ವೇಸ್ಟ್ ಇಟ್ಟಿದ್ದ ಬ್ಯಾಕ್ ಕೆಳಗಡೆನೂ ಎಷ್ಟೊಂದು ಎರೆಹುಳ ಸಿಕ್ಕಿದೆ ಮಳೆಗಾಲದಾಗೆ ಆ ಥರ. ಆವಾಗ ನಾವು ಅದನ್ನು ತೆಗೆದ್ಬಿಟ್ಟು ಮತ್ತೆ ಮಣ್ಣಿಗೆ ಹಾಕ್ತೀನಿ ಈ ಥರ. ಇನ್ನೊಂದು ಸರಿ ಯಾವಾಗ ರೀಪಾಟ್ ಮಾಡಿದಾಗ ನಾನು ಪಾಟಲ್ಲಿ ಯಾವ ಥರ ಎರೆಹುಳ ಇದೆ ಅಂತಲೂ ತೋರಿಸ್ತೀನಿ. ಮೊನ್ನೆ ಒಂದು ಸರಿ ಬ್ಯಾಗು ಹರಿದೋಗಿತ್ತು ಅಂತ ಕ್ಲೀನ್ ಮಾಡಿದ್ನಲ್ಲ, ಆವಾಗ ನೋಡಿಸಿದ್ದೀನಿ ನಿಮಗೆ. ನೋಡಿ ಇಲ್ಲಿಂದ ಮತ್ತೆ ಮಾಡಿದ್ದು ಇನ್ನೊಂದು ದಿನ. ಈ ಕಡೆ ಎಲ್ಲ ಎಲೆ ಬಳ್ಳಿ ಅಲ್ಲಿ ಇಟ್ಟಿದ್ದೀನಿ ಸ್ವಲ್ಪ, ಎರಡು ಗಿಡದ ಮಧ್ಯೆ ನೆರಳಿಗಿರಲಿ ಅಂತ. ಚಿಕ್ಕದ್ರಾಗ ಹಾಕಿದ್ನಲ್ಲ ಆವಾಗ ಅದು 5 ಲೀಟ್ರ್ ವಾಟ್ರ್ ಬಾಟ್ಲಲ್ಲಿ ಹಾಕಿರೋದು. ಇದು ಜಾಜುವಿನ ಗಿಡನೂ ಎಲೆ ಎಲ್ಲ ಪ್ರೂನ್ ಮಾಡ್ಕೊಂಡಿದ್ದೀನಿ, ಒಣಗ್ತಾ ಇದ್ವು ಎಲೆಗಳು. ಇವಾಗ ಹೂವು ಎಲೆ ಉದುರಕ್ಕಲ್ಲ ಅಲ್ವಾ, ಅದರಿಂದ ತುಂಬ ಸಣ್ಣ ಸಣ್ಣ ಎಲೆ ಎಲ್ಲ ಕಡೆ ಹರಡುತ್ತೆ. ಎಲ್ಲ ತೆಗೆದ್ಬಿಟ್ಟಿದ್ದೀನಿ ಹೊಸ ಚಿಗುರು ಬರಲಿ ಅಂತ. ಚೆಂಡು ಹೂವಿನ ಗಿಡ ದೊಡ್ಡ ದೊಡ್ಡ ಪಾಟಲ್ಲಿ ಇರೋದರಿಂದ ತುಂಬ ದೊಡ್ಡದಾಗಿ ಬೆಳೆದು ಜಾಸ್ತಿನೇ ಹೂವು ಇದೆ. ಬಗ್ಗಿಬಿಟ್ಟಿದ್ವು ಭಾರಕ್ಕೆ, ಅವನ್ನೆಲ್ಲ ಎತ್ತು ಕಟ್ಟಿದ್ದೀನಿ ಎಲ್ಲನೂ ಈ ಥರ ಕಟ್ಬಿಟ್ಟು. ಇದು ಕೆಳಗಡೆ ಇರೋ ಚಿಕ್ಕ ಚಿಕ್ಕ ಸಸಿ ಕ್ಯಾಲೆಂಡುಲ್ಲ, ಮತ್ತು ಕ್ಯಾಲೆಂಡುಲ್ಲ ಸಸಿ ಬಂದಿದ್ವಲ್ಲ ಅವನ್ನ ಅಲ್ಲೊಂದು ಇಟ್ಟಿದ್ದೀನಿ. ಸ್ವಲ್ಪ ದಿನ ಇರುತ್ತೆ ಹೂವು, ಆದಮೇಲೆ ಹಂಗೆ ಒಣಗೋಗುತ್ತೆ. ಆಮೇಲೆ ನಿಂಬೆ ಗಿಡ, ನಿಂಬೆ ಗಿಡ ಎಲೆ ಎಲ್ಲ ಹಣ್ಣಾಗಿರೋದು, ಹುಳ ಬಂದಿರೋದು ತೆಗೆದ್ಮೇಲೆ ಎಲೆ ಕಮ್ಮಿ ಕಾಣಿಸ್ತಾ ಇದೆ. ಕಾಯಿ ಇದೆ ಜಾಸ್ತಿ, ಚಿಕ್ಕ ಚಿಕ್ಕ ಹೂ ಇದೆ, ದೊಡ್ಡ ಹೂ ಇದೆ. ನಿಧಾನವಾಗಿ ಅದು ಎಲೆ ಚಿಗುರುತ್ತೆ ನಿಧಾನವಾಗಿ. ಈ ಮಲ್ಲಿಗೆ ಗಿಡನೂ ಪ್ರೂನ್ ಮಾಡ್ಕೊಂಡಿರೋದು, 3ರಲ್ಲಿ ಚೆನ್ನಾಗಿ ಚಿಗುರಿದೆ. ಆ ಕಡೆ ಸಿಮೆಂಟ್ ಪಾಟಲ್ಲಿ ಇರೋದು ಹಳೆಯ ಗಿಡ ಇತ್ತು, ಅದು ಒಣಗೋದಂಗೆ ಆಗಿದೆ, ಚಿಗುರಿಲ್ಲ. ಆದರೂ ತೆಗೆದಿಲ್ಲ, ನೋಡೋಣ ಅಂತ. ಇದು ನಾವು ಮಲ್ಲಿಗೆ ಹೂವಿನ ಕಾಲದಾಗ ಪ್ರೂನ್ ಮಾಡಿದಾಗ ಬಂದಷ್ಟು ಚಿಗುರು ಬಂದಿಲ್ಲ ಈ ಸರಿ, ಯಾಕೆಂದರೆ ಟೈಮ್ ಅಲ್ವಲ್ಲ ಪ್ರೂನ್ ಮಾಡೋದು, ಅದರಿಂದ ಬಂದಿಲ್ಲ ಅನಿಸುತ್ತೆ ನನಗೆ. ಆ ಕಡೆ ಪಾಟು ಅದೇ ಆ ಕಡೆ ಬ್ಯಾಗ್ ನೋಡಿದ್ನಲ್ಲ, ಅದ್ರಾಗೆ ಹೀರೆಕಾಯಿಗೆ ಬೀಜ ಇಟ್ಟಿದ್ದೀನಿ, ಅವು ಬರ್ತಾ ಇದ್ದಾವೆ. ಈ ಕಡೆ ಬ್ಯಾಗ್ಗೂ ಯಾವಾಗನ್ನ ರಿಪೋರ್ಟ್ ಮಾಡ್ಕೋಬೇಕು, ಹರಿದೋಗಿದೆ ಅದು ಕೂಡ. ಈ ಥರ ಎಲ್ಲ ಮಾಡಿದ್ದೀನಿ. ಇನ್ನೊಂದು ಕವರ್ ಇದೆ, ಅದು ಜಾಸ್ತಿ ಇತ್ತು, ಅದಕ್ಕೆ ಅದೇ ಥರ ಇಟ್ಟಿದ್ದೀನಿ. ಇನ್ನೊಂದು ಸರಿ ಯಾವಾಗನ ಇನ್ನೊಂದು ವಾರ ಬಿಟ್ಟು ಹಾಕಿದ್ರೆ ಸರಿ ಹೋಗುತ್ತೆ ಅಂತ ಅದೊಂದು ಕವರ್ ಹಂಗೆ ಇಟ್ಟಿದ್ದೀನಿ. ನೋಡಿ ಇದಿಷ್ಟು ಇಲ್ಲಿಂದ ಇಲ್ಲೇವರೆಗೂ ಕ್ಲೀನ್ ಮಾಡ್ಕೊಂಡೆ. ಆಮೇಲೆ ಇಲ್ಲಿ ಎಲೆ ಬಳ್ಳಿಗೆ ಇಲ್ಲಿ ಸ್ಟಾಪ್ ಮಾಡಿದ್ದೀನಿ. ಇಲ್ಲಿಂದ ಇನ್ನೊಂದು ದಿನ ಆಗುತ್ತೆ, ಒಟ್ಟು ಒಂದೊಂದು ಲೈನ್ ಕಂಪ್ಲೀಟ್ ಆಗೋಕ್ಕೆ 3 ದಿನ ಆಗುತ್ತೆ. ನಮಸ್ತೆ, ವಿಡಿಯೋ ನೋಡಿದ್ದಕ್ಕೆ.